ಚಂದ್ರಜಿ, ಒಟ್ಟು ನಿಮಗೆ ಇಷ್ಟೆಲ್ಲ ಒಂದು ಸಂಘ ಕಾರ್ಯ ರಿಲೇಟೆಡ್ ಆಯಿತು. ನಾನು ವೈಯಕ್ತಿಕವಾಗಿ ಚಂದ್ರುಜಿಗೆ ನೇರ ಪ್ರಶ್ನೆ ಕೇಳೋದಾದ್ರೆ, ಒಂದು ಘಟನೆ ನನಗೆ ಇವತ್ತು ಕೂಡ ತುಂಬಾ ಮರೆಯಲಾಗದಂತ ಘಟನೆ ಅನ್ಬೋದು, ಅಥವಾ ಬಹಳ ಖುಷಿ ಕೊಡುವಂಥದ್ದು, ಅಥವಾ ಪ್ರೇರಣೆ ಕೊಡುವಂಥದ್ದು ಅಂತ ಅಂದ್ರೆ, ಒಟ್ಟು ನೀವು ಏನನ್ನ ಯಾವುದನ್ನು ನೆನಪು ಮಾಡ್ಕೊಳ್ತೀರಾ? ಅಲ್ಲ, ಅದನ್ನು ನಾನು ನೇರವಾಗಿ ಸಂಘ ಕಾರ್ಯ ಸಂಬಂಧಪಟ್ಟದಲ್ಲ. ಒಂದ್ಸಲ ನಾನು ಅರಸಿನ ಮಕ್ಕಳಿಗೆ, ಅರಸಿನ ಮಕ್ಕಳಿಂದ ಆ ಕಡೆ ನಿಡ್ಲೆ ದಾರಿಯಾಗಿ ಧರ್ಮ ಸಗಡಿ ಇಡಿತೀನಿ. ಅದು ಪೋರ್ಕಳ ಅಂತ ಒಂದು ಬೆಟ್ಟ, ಅಲ್ಲಿ ಅದರ ಮೇಲೆ ನಿಂತಿದ್ದೇನೆ. ಈ ಕಡೆ ಇಡಬೇಕು, ಮುಂದೆ ಇಳಿದಾಗ ನಿಡ್ಲೆ. ಬೆಳಗ್ಗೆ ಸುಮಾರು 8:30 ನಾನು ದರ್ಬೆ ತರ್ಕದಿಂದ ಉಪಹಾರ ಮುಸ್ಕೊಂಡು ಹೊರಟಿದ್ದೀನಿ. ಬಹಳ ಎತ್ತಲ್ಲೇ ಪೋರ್ಕಳಿಗೆ ಅಲ್ಲಿ ನೀಡಬೇಕು. ಆ ಕಡೆ ಸೂರ್ಯೋದಯ ಸ್ವಲ್ಪ ಹೊತ್ತಾಗಿದೆ, 8:30. ಇಷ್ಟು ಸೊಗಸಾದ ಸೃಷ್ಟಿ ಸೌಂದರ್ಯ, ಆ ಬೆಟ್ಟಗಳು, ಮಂಜು, ಅದರಲ್ಲಿ ಕಾಮನ್ ಬಿಲ್ಲು ಕಾಣ್ತಿಲ್ಲ. ನನ್ನ ಮನಸ್ಸು ಏಕದಮ್ ಕೂತಬಿಟ್ಟಿದೆ ನೋಡಲಿಕ್ಕೆ. ಅದು ಎಲ್ಲೂ ನಾನು ಮರೆಯ ಸಾಧ್ಯ ಇಲ್ಲ, ಇವತ್ತಿಗೂ ಅದು ನೆನಪಾಡ್ತಿದೆ. ಆ ಥರದಲ್ಲಿ ಸೃಷ್ಟಿಯ ಸೌಂದರ್ಯ ಅನ್ನೋದಿಲ್ಲ ನಾನು ನೋಡಿದ್ದು ಆ ಪ್ರಸಂಗದಲ್ಲಿ. ಅದೆನ್ನು ಮರೆದಿಲ್ಲ. ಅನೇಕ ಜಮಾಲಗಡ ಬೆಟ್ಟ ಅದೆಲ್ಲ ಸ್ವಲ್ಪ ಕುದುರೆ ಮಕ್ಕ ಬೆಟ್ಟ ಎಲ್ಲ ಕಾಣ್ತೇವೆ. ಮಂಜು ಸುರಿಯುತ್ತಾ ಇದೆ, ಸೂರ್ಯೋದಯ ಆಗ್ತಾನೆ, ಮಂಜಿನ ಮೇಲೆ ಬರ್ತಾ ಇದ್ದಾನೆ, ಕಾಮನ್ ಬಿಲ್ಲು ಕಾಣಿದೆ. ಆ ದೃಶ್ಯ ಇದೆಲ್ಲ ನೆನಪಿಂತ. ಆಮೇಲೆ ಆ ಥರದಲ್ಲಿ ನಾ ಹೇಳಿದೆ, ಅನೇಕ ಸಂದರ್ಭವಾಗಿ ಹೇಳಿದ್ದೇನೆ, ನಮ್ಮ ಹಿರಿಯ ಕಾರ್ಯಕರ್ತರ ಚಿಂತನೆ ಇದೆಯಲ್ಲ, ಅದು ನನಗೆ ತುಂಬ ಸ್ಫೂರ್ತಿ ಕೊಡ್ತೀನಿ. ಇವರೆಲ್ಲ ಎಂಥ ಚಿನ್ನದಂಥ ಕಾರ್ಯಕರ್ತರು, ಟಿ ಆರ್ ಕೆ ಅವರು, ದಾಮೋದರ್ ಪ್ರಭುಗಳು, ಗೋಪಾಲ್ ಭಟ್ರು, ನರಸಿಂಹಣ್ಣಯ್ಯರು, ನರಸಿಂಹನಾಯ್ಕರು, ಸಂಘದ ಕಾರ್ಯಕರ್ತರು, ಹಿರಿಯ ಕಾರ್ಯ ಡಿ ಎಸ್ ಕಾಮತರು, ಇಲ್ಲಿ ರಘುನಾಥ್ ಪಾಠಕರು, ಅವರು ಯೋಚನೆ ರೀತಿ ಇದೆಯಲ್ಲ, ಅದು ನನ್ನ ಮನಸ್ಸು ನನ್ನನ್ನು ತುಂಬ ಬೆಳೆಸ ಪಾತ್ರ ಅವರದು. ನೋಡಿ, 62 ಸೂರ್ಯನಾರಾಯಣರು ವಿಭಾಗ ಪ್ರಚಾರ ಸುಮ್ಮನೆ ಒಂದು ಐಡಿಯಾ ಕೊಟ್ಟರು, ಕಾಸರಗೋಡು ತಾಲೂಕಿನ ಎಲ್ಲಿಂದ ಎಲ್ಲಿ ಬೇಕಾದರೂ ಹೋಗಿ ಪ್ರತಿ 3 ಮೈಲಿಗೆ ಒಂದು ಶಾಖೆ ಆಗುವಂತೆ ಮಾಡ್ಬೋದ ಅಂತ ತಗೊಂಡ್ರಲ್ಲ ಚಾಟೆ. ಈಗ ಎಲ್ಲ ಸಾಮಾನ್ಯ ವಿಸ್ತಾರ ಕಾಸರಗೋಡು ತಾಲೂಕು ಪ್ರಚಾರ ಗ್ರಂಥಿ ಇಲ್ಲ, ಪುಟ್ಟಬೈಕಾರಂದ್ರು ಟಿ ಆರ್ ಕೆ ಅವರು ಜಮ್ಮಿವರೇ ಹೊರಟದು. 1 ವರ್ಷದಲ್ಲಿ ಆ ಥರ ಹೇಳಿದೆ. ಕುಂಬಳೆ ದಾರ ಮಾಡಿದರೆ ಕುಂಬಳೆ, ನಾಯಿಕಾಪು, ಸೀತಂಗುಳಿ, ಮಾನ್ಯ, ನೀರ್ಚಾಲು, ಬದಿಡ್ಕ, ಅಲ್ಲಿಂದ ಮುಂದೆ ಬಂದರೆ ಏತಡ್ಕ, ಮವ್ವಾರು, ಅಗಲ್ಪಾಡಿ, ಮುಳ್ಳೇರಿಯವರೇ, ಪ್ರತಿ 3 ಮಣಿ ಶಾಖ. ಅಲ್ಲಿ ಬದಿಡ್ಕಿಂತ ಈಗ ಎಡಗಿ ತಿಂದರೆ ಪಳದಡ್ಕ, ಅಡಕಸ್ತಲ ಪಳದಡ್ಕ, ಪೆರ್ಲ, ನಲ್ಕ, ಅಡಕಸ್ತಲವರಿಗೆ ಅಂದರೆ ಒಂದು ವಿಷಯ ಕೊಟ್ಟರೆ ಅದನ್ನು ತಗೊಳ್ಳುವಂಥದ್ದಿಲ್ಲ. ಇದು ಎಮರ್ಜೆನ್ಸಿ ಕೂಡ ಇದೇ ಕೆಲಸ ಮಾಡ್ತದೆ. ಎಮರ್ಜೆನ್ಸಿ ಕೂಡ ನಮ್ಮ ದೊಡ್ಡ ಪಾತ್ರ. ಈ ಉದಾಹರಣೆಗೆ ಇದು ಬಂತು, ಅದು ಕಳೆ, ಕಳೆ ಅಂಡರ್ ಉಪತಿ ಸಮಸ್ಯೆ ಬಂತು. ಸುಲಭ ಇರಲಿಲ್ಲ, ಹೆಜ್ಜೆ ಹೆಜ್ಜೆಗೂ ಸವಾಲು. ಅಂಡ್ರ ಉಂಡೆ ಮಾಡಿದ್ರಲ್ಲ, ನಮ್ಮ ಶ್ರೀಧರ್ ಭಟ್ರು ತಮ್ಮ ಮನೆಯಲ್ಲಿ ಅಕ್ಷರ ಕೊಟ್ಟಿಗೆ ಕೆಳಗೆ ಅಂಡ್ರ ಉಂಡೆ ಮಾಡಿ ಪ್ರೆಸ್ ಮಾಡಿಟ್ಟು ಬಂದು ಬರ್ತೈತಲ್ಲ. ಅಂದರೆ ಒಂದ್ಸಲ ಹಿರಿಯರು ವಿಚಾರ ಕೊಟ್ಟರೆ ಅದನ್ನು ಸಕ್ಸಸ್ ಮಾಡಬೇಕು. ನೀವು ಯಾಕೆ ಆಗಲಿಲ್ಲ ಅಂತ ಬಿಡುಗಡೆ ಬೇರೆ ಸಂಗತಿ, ಅದಲ್ಲ ನಮಗೆ ಹೇಳಿದ್ರೆ ನಮ್ಮ ಸಮಾಜ ನಾವು ಮಾಡ್ತೀವಿ ಇದನ್ನು.
ಅದನ್ನು ಮಾಡಿ ತೋರಿಸು. ಅದಕ್ಕೆ ಬಂದ ಸಮಾಜ ಬಂದು ಅದಕ್ಕೆ ಉತ್ತರಿಸು ನಾವೇ. ಈ ಆದರ್ಶ ನಮ್ಮ ದಕ್ಷಿಣ ಕನ್ನಡದಲ್ಲಿ ವಿಶೇಷ. ನಾನು ಪುಸ್ತಕ ಬಿಡುಗಡೆ ಕೂಡ ಇದನ್ನೇ ಹೇಳಿದೆ. ಮಂಗಳೂರು ಜಿಲ್ಲೆ ಪರಂಪರೆ ಇದೆ. ಸವಾಲು ಬಂದಾಗ ಅದನ್ನು ಯಶಸ್ಸು ಮಾಡಿ. ಉದಾಹರಣೆಗೆ ಮಾತೃ ಸಂಗಮ ಎಂಥ ಕರ್ಮ ಇಡೀ ನನ್ನ ಕಡೆ ನಮ್ಮ ದೇಶದಲ್ಲಿ ಆಗಿಲ್ಲ. ಆ ಥರದಲ್ಲಿ ಸ್ವಯಂ ಸೇವಕರ ಪ್ರಯತ್ನದಿಂದ ಮಹೇಂದ್ರ ಮಾತೇನು ಮಾಡಿದ್ವಿ. 45,000 ಮಾತೇನು ತಮ್ಮ ಸ್ವಂತ ಪ್ರಯತ್ನ. ಸಣ್ಣ ಸಂಗತಿ ಅಲ್ಲ ಇದು. ಆ ದೃಶ್ಯ ಇವತ್ತು ಕಣ್ಣಿಗೆ ಕಾಣುತ್ತೆ. ಆ ಮೆರವಣಿಗೆ ಇರ್ತಾರೆ ಇಲ್ಲಿಂದ ಜ್ಯೋತಿರಾಕ್ಷಿಲ್ಲಿ ಬಂದ ದೃಶ್ಯ ಆ ಇದನ್ನು ಮಾಡಿದಿರಲ್ಲ ಮ್ಯಾಗಜಿನ್. ಏನು ದೃಶ್ಯ ಇದು ಪ್ರೇಷ ದೇಶದಲ್ಲಿ ಆಗಿಲ್ಲ. ಒಂದ್ಸಲ ಕೊಟ್ಟರೆ ಮಾಡ್ತೀವಿ. ಕೃಷ್ಣಪ್ಪನವರ ಕ್ಷೇತ್ರದ ಅನೇಕ ರೀತಿಯ ಸ್ವೀಕಾರಣ ಈ ಥರದ ಕಾರ್ಯಕರ್ತ ಸೆಟ್ ಇದೆ ಇಲ್ಲ ಲೋಕಕ್ಕೆ ಬರ್ತೀವಿ. ಉದ್ಯೋಗ ಬರ್ತೀವಿ ಆಯ್ತು ಅದಕ್ಕಾಗಿ ಒಂದ್ಸಲ ವಿಚಾರ ಕೊಟ್ಟರು ಮಾಡ್ಬೇಕು ಮಾಡ್ತೀವಿ. ಮಾಡಿದ್ರೆ ಅಲ್ಲ ಮಾಡೋದು ಹೇಗೆ ಯೋಚನೆ ಮಾಡಿ ಆಗುವುದಿಲ್ಲ ಅಂತ ಹೇಳ್ಬೇಡಿ ಮಾಡಿ ತೋರಿಸಿ. ಇಡೀ ಇದನ್ನು ಸೇರಿ ಜಿಲ್ಲಾ ಪ್ರಚಾರ ಎಲ್ಲ ಪ್ರಚಾರ ಸೇರಿಸಿ ವಿಚಾರ ಬಂತು. ಒಂದು ಪರಾರಿ ಇಲ್ಲೊಂದು ಸುಬ್ರಹ್ಮಣ್ಯ ಒಂದು ಮಾಡ್ತೇವೆ ಅಂತ ಹೇಳಿ. ಸಣ್ಣ ರಿಸ್ಕ್ ಎಷ್ಟು ದೊಡ್ಡ ರಿಸ್ಕ್ ಅದು. ಸಿಕ್ಕಿದ್ರೆ ಒಟ್ಟಿ ಎಲ್ಲ ಪ್ರಚಾರ ಒಟ್ಟಿ ಸಿಗ್ತಾರೆ. ಆದ್ರೆ ಅದಕ್ಕೆ ಬೇಗ ಪ್ಲಾನ್ ಮಾಡಿದ್ರು ಹೋಮ ಅಂತ ಮಾಡಿದ್ರು ಬಂದ್ರು ಎಲ್ಲ ಬಂದ್ರು ಭದ್ರತೆ ಎಲ್ಲ ನೇರವಾಗಿ ಗಿಡಿಸ್ಕೊಟ್ರು. ಎಲ್ಲಿವರೆಗೆ ಪ್ಲಾನ್ ಅಂತ ಹೇಳಿದ್ರೆ ಆ 3 ದಿವಸ 3 ಕಾರ್ಯಕರ್ತರು ಪೊಲೀಸ್ ಸ್ಟೇಷನ್ ಪೊಲೀಸ್ ಹತ್ರ ಹಾಸ್ಟೆಲ್ ಹಿಡಿದು ಕೂತಿದ್ದಾರೆ. ಪೊಲೀಸರಿಗೆ ಯಾಕೆ ಕೂತಿದ್ದಾರೆ ಅದು ಗೊತ್ತಿಲ್ಲ. ಇವರು ಪೊಲೀಸರ ಮೇಲೆ ಇವರು ಸಿಐಡಿ ಕೂತಾರೆ ಅವರ ಮೂಮೆಂಟ್ ಅವ್ರು ಏನು ಬರೋದು ಸೂಚನೆ ಮತ್ತೆ ತಿಳ್ಕೊಡ್ಬೇಕಂತ ಮಾತ್ರ ಎಲ್ಲ ಹೇಳ್ತಾರೆ. ಅಕಸ್ಮಾತ್ ಪೊಲೀಸ್ ಜೀಪ್ ಹೊರಟ್ರೆ ಇಲ್ಲಿ ಬರ್ಲಿಕ್ಕೆ ಮುಟ್ಲಿಕ್ಕೆ ಸ್ವಲ್ಪ ದಾರಿಯಲ್ಲಿ ಅಗ್ದಿರ್ಲಿಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ರು. ಪೊಲೀಸ್ ಜೀಪ್ ಬಂದರೆ ತಪ್ಪಿಸ್ಕೊಳ್ಳೋ ಅವಕಾಶ ಬೇಕಲ್ಲ ಅದಕ್ಕೆ. ಅಂದರೆ ಒಂದ್ಸಲ ವಿಚಾರ ಬಂದರೆ ಅದನ್ನು ಯಶಸ್ಸು ಮಾಡಬೇಕು. ಈ ಒಂದು ನಮ್ಮ ಕಾರ್ಯ ಈ ಪರಂಪರೆ ಉಳಿಸ್ಕೊಳ್ಬೇಕು. ನಮ್ಮ ಕಾರ್ಯಕರ್ತ ವಿಶೇಷ ಅದು ನಮಗೆ ಫ್ರೆಂಡ್ ಕೂಡ ನಾನು ಅವ್ರಿಗೆ ಇಲ್ಲಿ ಬೆಳೆದೇನೆ ನಾನು ಬೆಳೆದಿರಲಿಲ್ಲ ನಾನು ಅವ್ರದ್ದೇನು ಬೆಳೆದೇನೋ ಒಂದು ಸ್ಕಂತೆ